ಲೈಟ್ ಹಾಕೊಂಡು ಅದಕ್ಕೆ ನಾನು 80 ಇದ್ದೀನಿ ಕಲಿತೀನಿ. ಆರಲ್ಬೇಕಿದ್ರೆ ಹೋಗಲ್ಲ ಅಂತ. ಡಾಲ್ಫಿನ್ ಇದೆಯಾ? ಎಲ್ಲಿ ಈ ಸೈಡ ಯೂಟ್ಯೂಬಲ್ಲಿ ನೋಡು. ಲೈಟ್ ಹೌಸ್. ಓಹೋ, ಲೈಟ್ ಬೋಟ್ ಬರ್ತದೆ. ಓಕೆ ಓಕೆ ಓಕೆ. ಜಾಸ್ತಿ ಬೀಚ್ ಇಲ್ಲ, ಎಲ್ಲ ಮರಳು ನದಿಯಿಂದ ತರ್ಸ್ಕೊಂಡು ಇವಾಗೆಲ್ಲ ಬೋಟ್ ಹಾಂ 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 ಹಾಂ. ನದಿ ಮತ್ತು ಸಮುದ್ರ ಜಾಯಿನ್ ಆಗೋದು ಇದೇ ಪ್ಲೇಸ್ ಅಲ್ಲ. ಬಂಡೆ ಏನಿದೆ ನೋಡಿ, ಈ ಕಡೆ ಕಾಣಿಸೋದು ನದಿ, ಆ ಕಡೆ ಇರೋ ಸಮುದ್ರ. ನದಿ ಮತ್ತು ಸಮುದ್ರ ಇಲ್ಲಿ ಅಂದ್ರೆ ಹೈಟೆಡ್ ಮತ್ತು ಲೋಟೆಡ್ ಅಲ್ಲಿ ನದಿ ಡಿಫರೆನ್ಸ್ ಕಾಣಿಸುತ್ತೆ. ಸಮುದ್ರ ಬೇರೆ, ಸಮುದ್ರ ಕಲರ್ ಬೇರೆ. ಹೌದೌದೌದು. ಇದೊಂದು ಸ್ವಲ್ಪ ಗ್ರೀನಿಶ್ ಇದೆ, ಅದು ಬ್ಲೂಯಿಶ್ ಬರುತ್ತೆ. ಗಾಡಿ ಹೋಗುತ್ತಾ ಅಲ್ಲಿ? ಹಾಂ ಸರ್, ವೆಹಿಕಲ್ ಅಂದ್ರೆ ನೀವು ಬರ್ಬೇಕಾದ್ರೆ ಒಂದು ಬ್ರಿಡ್ಜ್ ಸಿಗಿರ್ಬೇಕು ನೋಡಿ, ಅಲ್ಲಿಂದ ಸ್ಟಾರ್ಟ್. ಅದು ಅದಕ್ಕಿಂತ ಮುಂದೆ ಇದೆ ಆ ನದಿ, ಅಲ್ಲಿಂದ ಬಂದು ಇಲ್ಲಿಗೆ ಸೇರುತ್ತೆ. ಅದೇ ಅಘನಾಶಿನಿ ಊರು. ಈ ಗಾಡಿ ಹೋಗುತ್ತಾ ಇಲ್ಲ ಸರ್, ಅಲ್ಲಿ ಹೋಗೋಕ್ಕಾಗಲ್ಲ. ಅಲ್ಲೆಲ್ಲ ಪ್ರೈವೇಟ್ ಬೀಚ್, ಅಂದರೆ ಪರ್ಮಿಷನ್ ಇಲ್ಲ ಟೂರಿಸ್ಟ್. ಅದು ಓಪನ್ ಆಗಿಲ್ಲ ಇನ್ನು ಬೀಚ್. ಅದು ಸಂಗಮ್ ಬೀಚ್ ಅಂತ ಕರೀತಾರೆ. ನದಿ ಮತ್ತು ಸಮುದ್ರ ಸಂಗಮ ಆಗ್ತಲ್ಲ, ಅದಕ್ಕೆ ಸಂಗಮ್ ಬೀಚ್ ಅಂತ ಕರೀತಾರೆ. ಇಲ್ಲ ಸರ್, ಏನು ಹೇಳಿ, ಓಪನ್ ಆಗಿಲ್ಲ ಇನ್ನು. ಅದು ನಿರ್ವಾಣ ಬೀಚ್ ಅಂತ 14 ಕಿಲೋಮೀಟರ್ ಲಾಂಗ್ ಇದೆ ಬೀಚ್. ಬೀಚ್ 14 ಕಿಲೋಮೀಟರ್ ಇದೆ. ಕುಮಟಾದಿಂದ ಒಂದು 10 ಕಿಲೋಮೀಟರ್ ಒಳಗಡೆ ಬಂದರೆ ಸಿಗುತ್ತೆ ಬೀಚ್, ನಿರ್ವಾಣ ಬೀಚ್. ಕುಮಟಾ ಹತ್ರ ಬಂದಿದ್ದೀವ ನಾವು ಇವಾಗ. ಅಲ್ಲಿ ಹೋಗ್ಬೋದು. ಎಲ್ಲ ವಾಲ್ ಬೇಡ್ರಿ. ಜೆಲಿ ಫಿಶ್ ಅಲ್ಲ, ಕುಮಟಾದ ಹತ್ರನಾ ಅದು? ತುಂಬ ಹತ್ರ, ಒಂದು 8 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಹೋಗ್ಬೋದಾ ಇವಾಗ? ಅಲ್ಲಿ ವೆಹಿಕಲ್ ವೆಹಿಕಲ್ಸ್ ನಮ್ಗೆ ಹತ್ರ ಆಗುತ್ತೆ. ಯಾವ ಬೀಚ್ ಅದು? ಅದು ನಿರ್ವಾಣ ಬೀಚ್ ಅಂತ. ನಿರ್ವಾಣ ಬೀಚಾ? ಇಲ್ಲ ಸರ್, ಫ್ಲಾಟ್ ಕುಡ್ಲೆ ಬೀಚ್, ಗೋಕರ್ಣ ಮೇನ್ ಬೀಚ್ ಥರ ಇದೆ ನೋಡಿ, ಅದೇ ಥರ ಫ್ಲಾಟ್. ಸ್ವಲ್ಪ ಅಲ್ಲೇ ಜಾಸ್ತಿ ಬರುತ್ತೆ, ಅಂದರೆ ಲಾಂಗ್ ಇದೆಯಲ್ವ ಬೀಚ್. ಬೀಚಲ್ಲಿ ಲಾಂಗ್ ಇರುತ್ತೆ, ಅಲ್ಲಿ ಅಲ್ಲೇ ಜಾಸ್ತಿ. ಈಜಾಡ್ಬೋದು ಅಂದರೆ ನೀವು ಗಾಡಿಯಲ್ಲೇ ಹೋದರೆ ಒಂದು 40 ಕಿಲೋಮೀಟರ್ ಆಗುತ್ತೆ. ನಾವು ಕುಮಟಾ ಹೋಗ್ತೀವಲ್ಲ, ಹಂಗೆ ಹೋಗ್ಬಿಡೋಣ. ಬೋಟ್ ಸರ್ವಿಸ್ ಯಾವುದು ಹೋಮ್ ಬೀಚ್ ಅಂತ ಅಷ್ಟೇ ಬೋಟ್ ಸರ್ವಿಸ್. ಮೊಬೈಲ್ ಸಂಜೆ.
ಸರ್ ಇನ್ನು ಬೆಳಿಗ್ಗೆ ಟೈಮಲ್ಲಿ ಅದು ಪಕ್ಕ ಇರ್ಬೋದು 3.1 ಹೋಮ್ ಬೀಚ್ ಹತ್ರ ಇರುತ್ತೆ. ಇವಾಗ ಅಂದರೆ ಗಾಳಿ ಸ್ಟಾರ್ಟ್ ಆಗುತ್ತಲ್ಲ ಆಮೇಲೆ ಕಷ್ಟ ನೆಕ್ಸ್ಟ್ ಹೋಗ್ಬೇಕಾದ್ರೆ ಬೆಳಿಗ್ಗೆ ಸರ್ ಒಂದು ಫ್ಲಾಟ್ ಇರುತ್ತೆ, ಈ ಥರ ಗಾಡಿ ಇರಲ್ಲ, ಅಲ್ಲಿ ಫುಲ್ ಫ್ಲಾಟ್ ಇರುತ್ತೆ, ಅವಾಗ 100%